ಎಲ್ಲರಿಗೂ ನಮಸ್ಕಾರ, ಆರ್ಕಿಡ್ ಫ್ಯಾಷನ್ಸ್ಗೆ ಸ್ವಾಗತ. ಇವತ್ತು ಒಂದು ಡಿಫ್ರೆಂಟ್ ಆದ ಒಂದು ಡಿಸೈನ್ ಹೇಳ್ಕೊಡ್ತೀನಿ. ಒಂದು ಇದೇ ಸ್ಯಾರಿ, ಈ ಕಲರ್ಗೆ ಆ ಡಿಸೈನ್ ಮಾಡೋದು. ಇದು ಆ್ಯಕ್ಚುಲಿ ರಾಮ ಬ್ಲೂ ಆ್ಯಂಡ್ ವೈಟ್ ಇರೋದ್ರಿಂದ ಎರಡು ಕಂಬೈನ್ ಮಾಡಿ ಆ ಎರಡು ಕಲರ್ ಹಾಕಿ ಡಿಸೈನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸ್ ನೋಡೋಣ ಬನ್ನಿ. ಅದಕ್ಕೆ ಈ ಥರ ರಿಂಗ್ಸ್ ಬೇಕು, ಮತ್ತು ಆರಳ ದಾರ ಬೇಕು. ನಾನು ಜಸ್ಟ್ ಇದರೊಳಗೆ ನಿಮಗೆ ಈಗ ಸ್ಟಾರ್ಟಿಂಗ್ ಒಂದು ಹೇಳ್ಕೊಡ್ತೀನಿ, ಆಮೇಲೆ ಸ್ಯಾರಿಲಿ ನಾನು ಮಾಡಿರೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಒಂದು ನಾಟ್ ಹಾಕಿ ಫಸ್ಟು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳಿ. ಮತ್ತು ಒಂದು ಚೈನ್ ಹಾಕಿ 8 ಟೈಮ್ಸು ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಅಂದರೆ ಒಂದು ಚೈನ್, ಒಂದು ಸಿಂಗಲ್ ಕ್ರೋಶ, ಒಂದು ಚೈನ್, ಒಂದು ಸಿಂಗಲ್ ಕ್ರೋಶ, ಈ ಥರ 8 ಬಾರಿ ಮಾಡ್ಕೊಳ್ಳಿ. ಹಾಂ, ಇಲ್ಲಿ ಗ್ಯಾಪ್ ಕರೆಕ್ಟಾಗಿ ಕೊಟ್ಕೊಂಡು ಹೋಗಿ. ಒಂದು ಚೈನ್ ಎಷ್ಟಾಗಲ ಬರುತ್ತೋ ಅಷ್ಟು ಗ್ಯಾಪು ಕೊಡಬೇಕಾಗತ್ತೆ. ಎಂಟು ಸರಿ ಈ ಥರ ಸಿಂಗಲ್ ಕ್ರೋಶ ಹಾಕ್ಕೊಂಡ್ಮೇಲೆ 1, 2, 3, 4 ಚೈನ್ ಹಾಕಿ ಒಂದು ರಿಂಗ್ ತಗೊಳ್ಳೋಣ. ಒಂದು ರಿಂಗ್ ತಗೊಂಡು ನೋಡಿ, ರಿಂಗ್ಗೆ ಈ ಥರ ಸಿಂಗಲ್ ಕ್ರೋಶ ಮಾಡ್ತಾ ಬರೋಣ. 2, 3, 4 ಫ್ರೆಂಡ್ಸ್, ಇದಕ್ಕೂ ಕೌಂಟಿಂಗ್ ಇದೆ. ಸುಮ್ಮನೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕಿದ್ರೆ ಆಗಲ್ಲ. ಸೊ 5, 6 ಆಗಿದೆ, 8, 9, 12 ಹಾಕೊಳ್ಳೋಣ. 11 ನೋಡಿ, ಈಗ ಸರಿಯಾಗಿ ನೋಡ್ಕೊಳ್ಳಿ. 12 ಸಿಂಗಲ್ ಕ್ರೋಶ ಆದಮೇಲೆ ಈ 4 ಚೈನ್ ಹಾಕಿದ್ದೀವಲ್ಲ, ಈ 4 ಚೈನ್ಗೆ ಹಿಂದ್ಗಡೆಯಿಂದ ಕ್ರೋಶ ಹೋಗಬೇಕು. ನೋಡಿ, ಇನ್ನೊಂದು ಸರಿ ತೋರಿಸ್ತೀನಿ. ಇಲ್ಲಿಗೆ ನಿಲ್ಲಿಸಿದ್ದೀವಿ, ಈ 4 ಚೈನಿಗೆ ಹಿಂದ್ಗಡೆಯಿಂದ ಕ್ರೋಶ ಹಿಂಗೆ ಹೋಗಿ ದಾರ ತಗೊಂಡು ಇದನ್ನು ಈ ಥರ ಸ್ಲಿಪ್ ನಾಟ್ ಹಾಕ್ಕೋಬೇಕು. ಸ್ಲಿಪ್ ನಾಟ್ ಹಾಕ್ಕೊಂಡು ಈ 4 ಚೈನಿಗೆ ಈ ಥರ ಸಿಂಗಲ್ ಕ್ರೋಶ ಮಾಡ್ತಾ ಹೋಗ್ರಿ. 3, 4 ಸಿಂಗಲ್ ಕ್ರೋಶ ಆದಮೇಲೆ ತಿರ್ಗಾನು ಲಾಕ್ ಮಾಡ್ಕೊಳ್ಳಿ ಸೀರೆಗೆ. ಇದು ಕೌಂಟ್ ಮಾಡ್ಕೋಬೇಡಿ, ಈ ಥರ ಬರುತ್ತೆ. ಈಗ ಈಗ ಲಾಕ್ ಮಾಡಿದೀವಲ್ಲ, ಅದು ಬಿಟ್ಟು ತಿರ್ಗಾನು 8 ಸರಿ ಸಿಂಗಲ್ ಕ್ರೋಶ, 1 ಸಿಂಗಲ್ ಕ್ರೋಶ, 1 ಚೈನ್. ಒಂದು ಚೈನ್ ಹಾಕ್ಕೊಂಡಿದ್ದೀನಿ, 1 ಸಿಂಗಲ್ ಕ್ರೋಶ. ಸೊ ಇದೇ ಥರ ಫಸ್ಟ್ ಲೈನು ಮಾಡ್ತಾ ಹೋಗಿ. ಇದು ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದೆ ಅಂದರೆ ಇದನ್ನು ನೀವು ಸ್ವಲ್ಪ ಹಿಂಗೆ ಮಡಿಸ್ಬಿಟ್ಟು ಮಾಡ್ತಾ ಹೋಗ್ಬೋದು. ಸೊ ಬನ್ನಿ, ನಾ ಸೀರಿಯಲ್ ಮಾಡ್ತಾ ಇದ್ದೀನಿ, ಅದನ್ನು ತೋರಿಸ್ಕೊಡ್ತೀನಿ. ಇದು ನೋಡಿ, ಸಿಲ್ಕ್ ಥ್ರೆಡ್ಡಲ್ಲಿ ಮಾಡ್ತಾ ಇದ್ದೀನಿ. 6 ಎಳೆ ದಾರ, 6 ಎಳೆ ತಗೊಂಡು ಸ್ವಲ್ಪ ನಿಮಗೆ ಇದು ಎಳೆ ಕಷ್ಟ ಆಗ್ಬೋದು, ಬಟ್ ನನ್ನ ಕಲರ್ ಇರಲಿಲ್ಲ ಅದು ಕೋನ್ ಥ್ರೆಡ್ಡು. ಸೊ ನಾನು ಸಿಲ್ಕ್ ಥ್ರೆಡ್ಡೇ ತಗೊಂಡೆ. ನೋಡಿ, ಈಗ ಇಲ್ಲಿಗೆ ಲಾಕ್ ಮಾಡಿದ್ದೀವಿ. ಇದನ್ನು ಬಿಟ್ಟು 5 ಆಗಿದೆ. ಸೊ 1 ಚೈನ್ ಹಾಕ್ಕೊಳ್ಳಿ, 6, 7,
8. ಮಧ್ಯದಲ್ಲಿ ಚೈನ್ ಹಾಕ್ಕೊಳ್ಳೋದು ಮರಿಬೇಡಿ. ಈಗ 4 ಚೈನ್ ಹಾಕ್ಕೊಳ್ಳೋಣ. 4 ಚೈನ್ ಹಾಕ್ಕೊಂಡು ಒಂದು ರಿಂಗ್ ತಗೊಳ್ಳೋಣ. ರಿಂಗ್ ಬೀಡಲ್ಲಿ ಈ ಥರ ಸಿಂಗಲ್ ಕ್ರೋಶ ಹಾಕ್ಕೊಳ್ತಾ ಬರಬೇಕು. ಎಷ್ಟು ಹಾಕ್ಕೋಬೇಕು? 12 ಹಾಕ್ಕೋಬೇಕು. 3, 4, 6, 12 ಆದಮೇಲೆ ನೋಡಿ, ಈ 4 ಚೈನಿಗೆ ಹಿಂದ್ಗಡೆ ಈ ಥರ ಬಂದು ಈ ದಾರ ತಗೊಂಡು ಒಂದು ಸ್ಲಿಪ್ ನಾಟ್ ಹಾಕ್ಕೊಳ್ಳಿ. ಸ್ಲಿಪ್ ಮಾಡಿದ್ಮೇಲೆ 1, 3, 4 4 ಸಿಂಗಲ್ ಕ್ರೋಶ ಹಾಕ್ಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ಳಿ. ಈ ಥರ ಬರುತ್ತೆ. ಈ ಥರ ಫಸ್ಟ್ ಲೈನು ಮಾಡ್ಕೋಬೇಕು. ಈ ಥರ ಮಾಡ್ಕೊಳ್ಳಿ. ಸೆಕೆಂಡ್ ಲೈನ್ ಹೇಳ್ಕೊಡ್ತೀನಿ. ಈಗ ಚೈನ್ ಹಾಕ್ಕೊಳ್ಳೋದು, ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋದು 8 ಸರಿ. ಇದು ನೋಡಿ, ಸೆಕೆಂಡ್ ಲೈನು ಈ ಥರ ಬರ್ತಾ ಹೋಗುತ್ತೆ. ಈ ಥರ ಮಾಡ್ಕೋಬೇಕು ನೀವು. ಸ್ಟಾರ್ಟಿಂಗಲ್ಲಿ ನಾನು ಸ್ವಲ್ಪ ಮಾಡಿದ್ದೀನಿ. 4 ಇದು ಫಸ್ಟ್ ಲಾಕ್ ಮಾಡಿ 4 ಸಿಂಗಲ್ ಕ್ರೋಶ ತೊಗೊಂಡು 3 ಚೈನ್ ತೊಗೊಂಡು ಈ ಥರ ಮಾಡ್ಕೊಂಬರ್ಬೇಕು. ಇದಿಲ್ಲಿ ಹೇಳ್ಕೊಡ್ತೀನಿ ಬನ್ನಿ. ಈ ಥರ ಇಲ್ಲಿ ಸಿಂಗಲ್ ಕ್ರೋಶ ಹಾಕಿ. ಸೊ ಇಲ್ಲಿ ಹೇಳ್ಕೊಡ್ತೀನಿ. ಮೂರು ಚೈನ್ ಹಾಕ್ಕೊಂಡು ಕ್ರೋಶ ಮೇಲೆ ದಾರ ಹಾಕಿ ಇದನ್ನು ನಿಮ್ಮ ಕಡೆ ಫೇಸಿಂಗ್ ಮಾಡಿಕೊಂಡು ಫಸ್ಟ್ 2 ಚೈನ್ ಬಿಟ್ಟು 3rd ಚೈನಿಗೆ ಒಂದು ಕಂಬ ಹಾಕ್ಕೊಳ್ಳಿ. ಈ ಥರ ಕಂಬ ಹಾಕ್ಕೊಂಡು 2 ಚೈನ್ ಹಾಕ್ಕೊಳ್ಳಿ. ಮತ್ತೆ ತಿರ್ಗಾನು ಪಕ್ಕದ್ದೇ ಚೈನಲ್ಲಿ ಒಂದು ಕಂಬ ಹಾಕ್ಕೊಳ್ಳಿ. ಮತ್ತೆ 2 ಚೈನ್, ಮತ್ತೆ ಪಕ್ಕದಲ್ಲೇ ಕಂಬ, ಮತ್ತೆ 2 ಚೈನ್, ಮತ್ತೆ ಪಕ್ಕದಲ್ಲೇ ಗ್ಯಾಪ್ ಕೊಡಬೇಡಿ. ಮತ್ತೆ 2 ಚೈನ್, ಇಲ್ಲಿಗೆ ಸೆಂಟರ್ಗೆ ಬರ್ತೀರಾ. 5 ಆಗಬೇಕು. 1, 2, 3, 4, 5 5 ಆದಮೇಲೆ ಸೆಂಟರ್ಗೆ ಬಂದಿದ್ರೆ ಈಗ 3 ಚೈನ್ ಹಾಕ್ಕೊಳ್ಳೋಣ. 3 ಅಥವಾ 4 ಹಾಕ್ಕೋಬೋದು. ಒಂದು ಕಂಬ ಮಾಡಿಕೊಂಡು 2 ಚೈನ್ ಹಾಕಿ ಮತ್ತೆ ಅದೇ ಕಂಬಕ್ಕೆ ಇನ್ನೂ ಒಂದು ಕಂಬ ಹಾಕ್ಕೊಳ್ಳಿ. 2 ಚೈನ್ ಡಿಸೈನ್ಗೆ ಹಾಕ್ಕೋಬೇಕಾಗತ್ತೆ. ಮತ್ತೆ ಈಗ ತಿರ್ಗಾನು 2 ಚೈನ್ ಹಾಕ್ಕೋಬೇಕು. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ನಾನು ಸರಿ ತೋರಿಸ್ಕೊಡ್ತೀನಿ. ಇಲ್ಲಿ 5 ಟೈಮ್ಸ್ ಕಂಬ ಹಾಕೋತೀವಿ 2 ಚೈನ್ ಆದಮೇಲೆ. ಇಲ್ಲಿ 3 ಚೈನ್ ಹಾಕ್ಕೊಳ್ಳಿ. ಇದೇ ಕಂಬಕ್ಕೆ, 5th ಕಂಬಕ್ಕೆ ವಾಪಸ್ ಬಂದು ಒಂದು ಕಂಬ ಹಾಕ್ಕೊಳ್ಳಿ. ಮತ್ತೆ 2 ಚೈನ್ ಹಾಕ್ಕೊಂಡು ಮತ್ತೆ ಅದೇ ಕಂಬಕ್ಕೆ ತಿರ್ಗಾನು ಇನ್ನೊಂದು ಡಬಲ್ ಕ್ರೋಶ ಹಾಕ್ಕೊಳ್ಳಿ. ಈ ಥರ ಬರುತ್ತೆ. ಈಗ ತಿರ್ಗಾನು ಕಂಟಿನ್ಯೂ ಮಾಡ್ತಾ ಹೋಗ್ರಿ. 2 ಚೈನ್, ಮತ್ತೆ ಅದರ ಪಕ್ಕನೇ ಒಂದು ಕಂಬ, ಮತ್ತೆ 2 ಚೈನ್, ಮತ್ತೆ ಪಕ್ಕದಲ್ಲೇ ಒಂದು ಕಂಬ ಹಾಕ್ಕೊಳ್ಳಿ.
ತಿಟ್ಟು ಚೈನ್ ಕಂಬ, ಆ ಕಡೆ ಎರಡು ಈ ಕಡೆ ಎರಡು ಬಿಟ್ಬಿಡಿ, ಈ ಥರ ಬರುತ್ತೆ. ಇದಕ್ಕಿನ್ನೂ ಒಂದು ಲೈನ್ ಇದೆ. ಸೊ ಇಲ್ಲಿಗೆ ತ್ರೀ ಚೈನ್, ಈ ಥರ ನಾಲ್ಕು ಕಂಬ ಆದಮೇಲೆ ತ್ರೀ ಚೈನ್ ಹಾಕಿ ಇಲ್ಲಿ ಎಂಟು ಬಿಟ್ಟಿದ್ದೀವಲ್ವಾ, ನಾಲ್ಕು. ಸೊ ಇಲ್ಲಿಗೆ ಒಂದು, ನಾನು ಟೂ ಟೈಮ್ಸ್ ಸಿಂಗಲ್ ಕ್ರೋಶ ಹಾಕೋತೀನಿ. ಸೊ ಮಧ್ಯಕ್ಕೆ ಬಂದು ಇಲ್ಲಿಗೊಂದು, ಇಲ್ಲಿಗೊಂದು, ಈ ಥರ ಮಾಡಿ ಮತ್ತೆ ಮೂರು ಚೈನ್ ಹಾಕಿ ಇದನ್ನು ತಿರುಗಿಸ್ಕೊಂಡು ಎರಡು ಬಿಟ್ಟು ಮೂರನೇ ಚೈನ್ಗೆ ಕಂಟಿನ್ಯೂ ಮಾಡ್ತಾ ಹೋಗ್ರಿ. ಒಂದು ಕಂಬ ಆದಮೇಲೆ ಎರಡು ಚೈನು, ಮತ್ತೆ ಪಕ್ಕದ ಚೈನ್ಗೆ ಇನ್ನೊಂದು ಕಂಬ. ಸೊ ಇದೇ ಥರ ಇದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು ವೈಟು. ಸೊ ನಿಮಗೆ ಡಿಸೈನು ಈ ಥರ ಬರುತ್ತೆ. ಸೆಕೆಂಡ್ ಲೈನ್, ಇನ್ನೂ ಒಂದು ಲೈನ್ ಇದೆ, ಇನ್ನೊಂದು ಲೈನು ಹೇಳ್ಕೊಡ್ತೀನಿ. ಇನ್ನೊಂದು ಲೈನ್ ಹಾಕಿದ್ರೆ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಇದು ಸೆಕೆಂಡ್ ರೋ ಆದಮೇಲೆ ಥರ್ಡ್ ರೋ, ಅಗೇನ್ ಅದೇ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ ನಾನು, ಅರಳೆ ಸಾಕು. ಸೊ ಇಲ್ಲಿಂದ ಈ ಥರ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಚೈನ್ ಒಂದು ಸಿಂಗಲ್ ಕ್ರೋಶ ಎರಡು ಹಾಕ್ಕೊಂಡ್ಮೇಲೆ ಇಲ್ಲಿಗೆ ಒಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿಕೊಂಡು ಮೂರು ಅಥವಾ ನಾಲ್ಕು ಮಾಡ್ಕೋಬೋದು ಚೈನ್ ನೀವು ಅಲ್ಲಿ, ಮತ್ತೆ ವಾಪಸ್ ಬಂದು ಅಲ್ಲೇ ಲಾಕ್ ಮಾಡಬೇಕು. ಮತ್ತೆ ತಿರ್ಗಿ ನೆಕ್ಸ್ಟ್ ಲಾಕ್ ಮಾಡಿ ಮತ್ತೆ ಮೂರು ಚೈನ್ ಮತ್ತೆ ಲಾಕ್ ಅಲ್ಲೇ ಅದೇ ಜಾಗದಲ್ಲೇ ಬಂದು ಲಾಕ್ ಮಾಡಬೇಕು. ತಿರ್ಗಾನು ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶ ಮತ್ತೆ ಮೂರು ಚೈನ್, ತಿರ್ಗಾನು ಅಲ್ಲೇ ಬಂದು ಲಾಕ್ ಮಾಡ್ಕೊಳ್ಳಿ, ಮತ್ತೆ ತಿರ್ಗಾನು ನೆಕ್ಸ್ಟ್ ಮೂರು ಚೈನ್ ಮತ್ತೆ ಲಾಕ್ ಮಾಡ್ಕೊಳ್ಳಿ. ಮತ್ತೆ ನೋಡಿ ಇಲ್ಲಿ ಇಲ್ಲಿ ಒಂದು ಗ್ಯಾಪ್ ಕಾಣುತ್ತೆ ನಿಮಗೆ, ಇಲ್ಲಿ ಒಂದು ಗ್ಯಾಪ್ ಕಾಣುತ್ತೆ. ಸೊ ಅದು ಎರಡಕ್ಕೂ ಅದೇ ಥರನೇ ಪಿಕೌಟ್ ಮಾಡ್ಕೋಬೇಕು. ಒಂದು ಲಾಕು ಮತ್ತೆ ಮೂರು ಚೈನ್ ಮತ್ತೆ ಲಾಕ್ ಮತ್ತೆ ಇಲ್ಲಿ ಲಾಕು, ಪ್ರತಿ ಸರಿನೂ ಹಂಗೇನೆ ಮಾಡ್ಕೋಬೇಕು ಇದನ್ನು. ಇಲ್ಲಿ ಲಾಕು ಮತ್ತೆ ಮೂರು ಚೈನ್, ತುಂಬ ಈಸಿ ಇದೆ ಡಿಸೈನು, ಕುಚ್ಚು ಎಲ್ಲ ಬರಲ್ಲ ಇದಕ್ಕೆ. ಸೊ ರನ್ನಿಂಗ್ ಇರುತ್ತೆ. ಲಾಕ್ ಮಾಡಿ ಮೂರು ಚೈನ್, ತಿರ್ಗಾನು ಅಲ್ಲೇ ಲಾಕ್ ನೋಡಿ, ಈ ಥರ ಬರುತ್ತೆ. ಇದು ತುಂಬ ಚೆನ್ನಾಗಿದೆ ಡಿಸೈನ್ ಇದು. ಹಾಂ, ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ಬೆಂಡಾಗಲ್ಲ. ಸೊ ಈಗ
ಇಲ್ಲಿ ಇಲ್ಲಿ ಕಂಟಿನ್ಯೂ ಮಾಡಬೇಕು. ಇಲ್ಲಿಗೆ ಬರೋದು ಬೇಡ, ಇದು ಮತ್ತೆ ಇಲ್ಲಿಗೆ ಜಂಪ್, ಈ ಥರ ಮತ್ತೆ ಸೇಮ್ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗ್ರಿ. ತ್ರೀ ಚೈನ್ ಲಾಕ್ ಮಾಡಿದ್ವಲ್ಲ ಅದೇ ಜಾಗದಲ್ಲೇ ತಿರ್ಗಾನು ಲಾಕ್ ಮಾಡ್ಕೊಳ್ಳಿ. ಸೊ ಅದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ ಪೂರ್ತಿ ಮಾಡಿದ್ಮೇಲೆ ಹೇಗೆ ಬಂದಿದೆ ಅಂತ ನೋಡೋಣ. ಈ ಥರ ಬರುತ್ತೆ. ಇದು ನೋಡಿ ಫ್ರೆಂಡ್ಸ್, ಈ ಥರ ಫೈನಲ್ ಆಗಿ ಕಾಣುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿ, ನೀವು ಟ್ರೈ ಮಾಡಿ. ಹೊಸದಾಗಿ ನನ್ನ ವಿಡಿಯೋ ಇವತ್ತು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಒತ್ತಿ, ಸೊ ದಟ್ ನಿಮಗೆ ನಾನು ಹಾಕಿದ ಕೂಡಲೇ ನೋಟಿಫಿಕೇಷನ್ ಬರುತ್ತೆ. ಸೊ ಹೋಪ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಶೇರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಯಾವುದು ನೋಡಿದ್ದಾನೆ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.